ಪುನೀತ್ ರಾಜ್ಕುಮಾರ್ ನಟಿಸುವಂಥ ರಾಜ್ಕುಮಾರ ಸಿನಿಮಾ ನೆನಪು ಮಾಡಿಕೊಂಡ್ರೆ ಸಾಕಷ್ಟು ವಿಚಾರಗಳು ಬರುತ್ತೆ. ಅದರಲ್ಲೂ ಕೂಡ ರಾಜ್ಕುಮಾರ ಸಿನಿಮಾದ ಹೀರೋಯಿನ್ ಪ್ರಿಯಾನಂದ್ ಅವರು ಕನ್ನಡಿಗರಿಗೆ ತುಂಬ ಹತ್ತಿರ ಆದಂಥವರು. ಇವತ್ತು ಪುನೀತ್ ರಾಜ್ಕುಮಾರ್ ಅವರ ಜೇಮ್ ಸಿನಿಮಾದ ನಾಯಕಿ ಕೂಡ ಪ್ರಿಯಾನಂದ್ ಅವರು. ಜೇಮ್ ಸಿನಿಮಾದ ಪ್ರಚಾರವನ್ನು ಅವರು ಹೆಗಲ ಮೇಲೆ ಹೊತ್ಕೊಂಡು ಮಾಡುವಂಥ ಸ್ಥಿತಿ ಅವರಿಗೆ ಇರುವಂಥದ್ದು. ಬನ್ನಿ, ಜೇಮ್ ಸಿನಿಮಾದ ಜೊತೆಗೆ ಪುನೀತ್ ಅವರ ಜೊತೆಗಿನ ಒಡನಾಟವನ್ನು ಹೇಗಿತ್ತು ಅಂತೇಳಿ ಕೇಳ್ತಾ ಹೋಗೋಣ. ಮೇಡಮ್, ಹೇಗೆ ಮಾತಾಡಿಸ್ಬೇಕು ಅಥವಾ ಹೇಗೆ ನಿಮ್ಮನ್ನು ಕೇಳಬೇಕು ಖಂಡಿತ ಗೊತ್ತಾಗ್ತಿಲ್ಲ. ಬಿಕಾಸ್ ಪುನೀತ್ ಅಂತಂದರೆ ಎಲ್ರಿಗೂ ಕೂಡ ಇಷ್ಟ ಆದಂಥ ಒಂದು ವ್ಯಕ್ತಿತ್ವ ಅವರದ್ದು. ಹಾಗೆ ನೀವು ಕೂಡ ಅವರಿಂದ ಸಾಕಷ್ಟು ಇನ್ಸ್ಪಿರೇಷನ್ ಆಗಿ ಸಾಕಷ್ಟು ವಿಚಾರಗಳಲ್ಲಿ ಅವರನ್ನು ಫಾಲೋ ಮಾಡಿದ್ದೀರಿ. ಇವತ್ತು ಅವ್ರು ಇಲ್ಲದೇ ಒಂದು ಜವಾಬ್ದಾರಿನ, ಜೇಮ್ಸ್ ಜವಾಬ್ದಾರಿನ ನೀವು ವಹಿಸ್ಕೊಂಡು ಮುಂದೆ ಹೋಗುವಂಥ ಕೆಲಸ ಬಂದಿದೆ. ಇವತ್ತು ಜೇಮ್ಸ್ ಸಿನಿಮಾ ಪ್ರಚಾರ ಶುರು ಮಾಡಿದ್ದೀರಿ, ಸೊ ಈ ಒಂದು ಸಿಚುವೇಶನ್ ಹೇಗೆ ಹ್ಯಾಂಡಲ್ ಮಾಡ್ತಿದ್ದೀರಿ? ಇಟ್ಸ್ ವೆರಿ ಡಿಫಿಕಲ್ಟ್ ಸಿಚುವೇಶನ್ ಟು ಬಿ ಇನ್. ನೋಬಡಿ ಎವರ್ ಇಮ್ಯಾಜಿನ್ಸ್ ಇಟ್. ಐ ಡೋಂಟ್ ಥಿಂಕ್ ಇಟ್ಸ್ ಎವರ್ ಹ್ಯಾಪೆಂಡ್ ಇನ್ ದ ಹಿಸ್ಟ್ರಿ ಆಫ್ ಹ್ಯಾವಿಂಗ್ ಟು ಡೂ ಪ್ರಮೋಷನ್ಸ್ ವಿತೌಟ್ ದ ಮೇನ್ ಪರ್ಸನ್, ಆ ಹೀರೋ. ಇಟ್ಸ್ ಹಾರ್ಡ್ ಇಲ್ಲ, ಬಿಕಾಸ್ ಲೈಕ್ ಯು ಸೆಡ್, ಇಟ್ಸ್ ಹಾರ್ಡ್ ಫಾರ್ ಮೀ, ಇಟ್ಸ್ ಹಾರ್ಡ್ ಫಾರ್ ಯು. ಯು ಆಲ್ಸೋ ಮಿಸ್ ಸೀಯಿಂಗ್ ಅಪ್ಪು ಹಿಯರ್ ಫಾರ್ ದ ಪ್ರೆಸ್ ಮೀಟ್. ಯು ಮಿಸ್ ಆಸ್ಕಿಂಗ್ ಹಿಮ್ ಕ್ವೆಶನ್ಸ್. ಈ ಸೋ ಫ್ರೆಂಡ್ಲಿ ಆ್ಯಂಡ್ ಸ್ವೀಟ್ ಟು ಎವ್ರಿ ಒನ್. ಐ ಮಿಸ್ ಹಿಮ್ ಬೀಯಿಂಗ್ ಹಿಯರ್ ಆ್ಯಂಡ್ ಐ ಮಿಸ್ ಆನ್ಸರಿಂಗ್ ಕ್ವೆಶನ್ಸ್ ಆ್ಯಂಡ್ ಟಾಕಿಂಗ್ ಅಬೌಟ್ ಜೇಮ್ಸ್ ವಿತ್ ಹಿಮ್. ಪುನೀತ್ ಅವರನ್ನು ನಾವು ಸಾಕಷ್ಟು ಬಾರಿ ಭೇಟಿಯಾಗಿದ್ದೀವಿ. ಒಂದು ಆತ್ಮೀಯತೆಯಿಂದ ಇರುವಂಥ ವ್ಯಕ್ತಿತ್ವ, ಒಂದು ಯಾರನ್ನೇ ಕೂಡ ಪ್ರೀತಿಯಿಂದ ಕರೆದು ಮಾತಾಡಿಸುವಂಥವ್ರು. ಕಷ್ಟದಲ್ಲಿದ್ದಾರೆ ಅಂದ ತಕ್ಷಣ ಅನ್ನೋಂಥವ್ರನ್ನ ತಕ್ಷಣಕ್ಕೆ ಹೆಲ್ಪ್ ಮಾಡುವಂಥ ವ್ಯಕ್ತಿತ್ವ. ಸೊ ಆ ವ್ಯಕ್ತಿತ್ವವನ್ನು ನೀವು ಎರಡು ಸಿನಿಮಾವನ್ನು ಮಾಡಿದಿರಿ, ಒಂದೇ ಒಂದು 10 ವರ್ಷದ ಒಂದು 5 ವರ್ಷದ ಫ್ರೆಂಡ್ಶಿಪ್ ನಿಮ್ಮ ಮಧ್ಯೆ, ಆ ವ್ಯಕ್ತಿತ್ವದ ಬಗ್ಗೆ ಹೇಳಿದ್ರು. ಎಲ್ರಿಗೂ ಗೊತ್ತು ಇಲ್ಲ, ಇಟ್ಸ್ ಲೈಕ್ ಪೀಪಲ್ ವುಡ್ ಡಿಂಟ್ ಇವನ್ ನೋ ಅಬೌಟ್ ಹಿಸ್ ಕೈಂಡ್ನೆಸ್ ಆ್ಯಂಡ್ ದ ಗುಡ್ ಡೀಡ್ಸ್ ಹೀಸ್ ಡನ್. ಹ್ಯಾವ್ ಫೌಂಡ್ ಔಟ್ ಆಫ್ಟರ್ ಹಿಸ್ ಡಿಮೈಸ್ ಬೇರೆ ಸ್ಟೇಟ್ಸ್ನಿಂದ. ಸೊ ಹೀಸ್ ಜಸ್ಟ್ ಸಚ್ ಅನ್ ಅಮೇಝಿಂಗ್ ಪರ್ಸನ್. ಸೊ ಆಬ್ವಿಯಸ್ಲಿ ಪರ್ಸನಲಿ ಐ ಮೆಟ್ ಹಿಮ್, ಸೊ ಐ ನೋ, ಬಟ್ ಎವ್ರಿ ಒನ್ ನೌ ನೋಸ್ ದಟ್ ಹೀಸ್ ಅ ರಿಯಲ್ ಲೈಫ್ ಹೀರೋ, ನಾಟ್ ಜಸ್ಟ್ ಎ ಸಿನಿಮಾ ಹೀರೋ. ದೊಡ್ಡ ಇನ್ಸ್ಪಿರೇಷನ್ ಅಂದರೆ ಕನ್ನಡ ಕಲಿಯೋದಕ್ಕೆ ಪುನೀತ್ ಅವರು. ನಿಮ್ಮ ಮೊದಲ ಸಿನಿಮಾದಲ್ಲಿ ಅವರನ್ನು ಇನ್ಸ್ಪೈರ್ ಮಾಡಿದ್ರು, ಸೊ ಹಾಗಾಗಿ ಆ ಕನ್ನಡವನ್ನು ಹೇಳ್ಕೊಟ್ಟಿದ್ದು ಆ ಥರದ್ದು ನೆನ್ಪು ಮಾಡಿ ಹೇಳಿದ್ರೆ ಅಂತ ಅನ್ಕೋತೀನಿ. ಈಗ ಒಂದು ಸಿಚುವೇಶನ್ ನೆನ್ಪು ಮಾಡ್ಕೊಳ್ಳೋದಾದ್ರೆ ನನಗೆ ಕನ್ನಡ, ಕನ್ನಡ ಫುಡ್, ಕನ್ನಡ ಕ್ವಿಸಿನ್, ಕನ್ನಡ ಕಲ್ಚರ್, ಪ್ರಿಯಾ ಆನಂದ್ ಇನ್ ಕನ್ನಡ ಕರ್ನಾಟಕ ಇಸ್ ಓನ್ಲಿ ಬಿಕಾಸ್ ಆಫ್ ಅಪ್ಪು. ಸೊ ಎವ್ರಿಥಿಂಗ್ ಗೋಸ್ ಟು ಅಪ್ಪು, ಆಲ್ ದ ಕ್ರೆಡಿಟ್, ಆಲ್ ದ ಥ್ಯಾಂಕ್ಸ್, ಆಲ್ ದ ಬ್ಲೆಸ್ಸಿಂಗ್ಸ್, ಆಲ್ ಆಫ್ ದಟ್. ಪ್ರಿಯಾನಂದನ ಹೆಸರನ್ನು ಕೇಳಿಸ್ಕೊಂಡಂತಂದರೆ ನಮಗೆ ಪರಭಾಷೆಯ ಹೀರೋನ್ ಅಂತ ಅನ್ಸೋದೇ ಇಲ್ಲ. ಯಾಕಂದರೆ ಅವರ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋಂಥ ಪ್ರತಿಯೊಬ್ಬರು ಹೀರೋಯಿನ್ಗಳು ಕೂಡ ಆ ಥರ ಒಂದು ಇಮೇಜ್ ಬಂದುಬಿಡುತ್ತೆ. ಸೊ ಹಾಗಾಗಿ ಈಗ ಜೇಮ್ಸ್ ಸಿನಿಮಾಗಳು ಕೂಡ ಆ ಪೇರ್ ಕಂಟಿನ್ಯೂ ಆಗಿರುವಂಥದ್ದು. ಜೇಮ್ಸಲ್ಲಿ ನಾವು ಅಪ್ಪು ಸರ್ ಹಾಗೆ ಪ್ರಿಯಾನಂದ ಕ್ಯಾರೆಕ್ಟರ್ನ ಹೇಗೆ ನೋಡ್ಬೋದು? ಇಟ್ಸ್ ಗೋನ್ ಬಿ ವೆರಿ ಕ್ಯೂಟ್. ಐ ಥಿಂಕ್ ರಾಜ್ಕುಮಾರ್ ಅಪಿಯರಿಂಗ್ ಅ ಲಾಟ್ ಆಫ್ ಪೀಪಲ್ ಎಂಜಾಯ್ಡ್ ವಾಚಿಂಗ್ ಅಸ್ ಆನ್ ಸ್ಕ್ರೀನ್. ಅದೇ ಕೆಮಿಸ್ಟ್ರಿ ಇಸ್ ಅಮೇಝಿಂಗ್ ಇನ್ ದಿಸ್ ಫಿಲ್ಮ್ ಆಸ್ ವೆಲ್. ದ ಸೀನ್ಸ್ ಆರ್ ರಿಯಲಿ ವೆಲ್ ರಿಟನ್, ಕ್ಯೂಟ್ ಲವ್ ಸೀನ್ಸ್ ಇದೆ ಆ್ಯಂಡ್ ಕಾಮಿಡಿ ಇದೆ. ಸೊ ಐ ಥಿಂಕ್ ದ ಪೇರಿಂಗ್ ಪೀಪಲ್ ವಿಲ್ ಲವ್ ಅಗೇನ್. ನಾವು ಈ ಒಂದು ಸ್ಥಳಕ್ಕೆ ನಿಮ್ಮ ಇಂಟರ್ವ್ಯೂ ಮಾಡೋ ಸಂದರ್ಭದಲ್ಲಿ ಬಂದಾಗ ನೀವು ನಿಮ್ಮನ್ನು ನೋಡೋ ತಕ್ಷಣ ನೀವು ಅಪ್ಪು ಸರ್ ಅವರ ಒಂದು ಭಾವಚಿತ್ರವನ್ನು ನೋಡ್ತಾ ನಿಂತ್ಕೊಂಡಿದ್ರಿ, ಆ ಒಂದು ಮೂಮೆಂಟಲ್ಲಿ ಏನು ತಲೆಯಲ್ಲಿ ಓಡ್ತು ಮೇಡಮ್? ಸೋ ಮೆನಿ ಇಮೋಷನ್ಸ್, ಯು ನೋ, ಟೂ ಮೆನಿ ಇಮೋಷನ್ಸ್ ದಟ್ ಇಟ್ಸ್ ಒನ್ ಥಿಂಗ್ ಯು ಕ್ಯಾಂಟ್ ಪಿನ್ ಪಾಯಿಂಟ್. ಇಟ್ಸ್ ಜಸ್ಟ್ ಓವರ್ವೆಲ್ಮಿಂಗ್ ಬಿಕಾಸ್ ವಿ ಆಲ್ ಮಿಸ್ ಹಿಮ್, ವಿ ಆಲ್ ಲವ್ಡ್ ಹಿಮ್ ಸೋ ಮಚ್. ಇನ್ನು ಪುನೀತ್ ಅಂತಂದರೆ ನಿಮ್ಮಲ್ಲೂ ಕೂಡ ಒಂದು ಒಳ್ಳೆತನ ಅಥವಾ ಒಂದು ಎಮೋಷನ್ನ ಸೃಷ್ಟಿ ಮಾಡಿದಂಥವ್ರು. ಸೊ ಹಾಗಾಗಿ ಜೇಮ್ ಸಿನಿಮಾದ ಸೆಟ್ಟಲ್ಲಿ ಇದ್ದಂಥ ಆ ಕ್ಷಣಗಳು, ಆ ಜೇಮ್ಸ್ ಹೊರತಾಗಿ ಪುನೀತ್ ಅವ್ರ ಜೊತೆಗೆ ಇದ್ದಂಥ ನಿಮಗೊಂದು ಒಡನಾಟ, ಈ ಎಲ್ಲ ಮೆಮೊರೀಸ್ಗಳನ್ನು ಒಮ್ಮೆ ಮೆಲ್ಕ್ ಹಾಕೋದಾದ್ರೆ just blessings to have that time with Appu and just his smile, his sweetness, his niceness, his kindness. It's a blessing I got to spend so much time. And Irudu Sinmalu was shot for such a long time. Rajkumara we did in Australia, we shot for a long time. And then James also for over 1.5 years because of COVID. So I'm so lucky, I'm so blessed. I spent so much time with Appu. ಪುನೀತ್ ಸರ್ ಅವರು ಅದ್ಭುತ ಡ್ಯಾನ್ಸರ್ ಅಂತ ನಾವೆಲ್ಲರೂ ಕೂಡ ಗೊತ್ತಿರುವಂಥದ್ದು. ರಾಜ್ಕುಮಾರ ಸಿನಿಮಾದಲ್ಲಿ ನೀವಿಬ್ಬರು ಕಾಂಬಿನೇಷನ್, ಅಪ್ಪು ಸರ್ ಮತ್ತು ನಿಮ್ಮ ಕಾಂಬಿನೇಷನ್ ಡ್ಯಾನ್ಸನ್ನು ನೋಡಿ ನಾವೆಲ್ಲ ಎಂಜಾಯ್ ಮಾಡಿದ್ವಿ. ಸೊ ಈ ಸಿನಿಮಾದಲ್ಲಿ ಆ ಥರದ ಮೂಮೆಂಟ್ಸ್ಗಳನ್ನು ನೋಡಬಹುದಾ? March 17th ಪಿಕ್ಚರ್ ನೋಡಿ. ಒಂದು ಡುಯೆಟ್ ಸಾಂಗ್ ಕೂಡ ಇಬ್ಬರಿಗೂ ಇತ್ತು ಅನ್ನೋಂಥದ್ದನ್ನ ಕೇಳ್ತಾ ಇದ್ವಿ. ಆದರೆ ಪ್ರಿಯಾನಂದ್ ಅವರ ಬಗ್ಗೆ ಯಾವುದೇ ರೀತಿಯ ಮಾಹಿತಿಯನ್ನು ಜೇಮ್ಸ್ ಟೀಮ್ ಇದುವರೆಗೂ ಬಿಟ್ಟಿಲ್ಲ. ಒಂದು ಸಸ್ಪೆನ್ಸ್ ಆಗಿ ಅದನ್ನು ಇಟ್ಕೊಂಡಿರುವಂಥದ್ದು, ಒಂದು ಸರ್ಪ್ರೈಸ್ ಇರುತ್ತೆ ಅಂತ ಅನಿಸುತ್ತೆ. Actually, I don't think anyone cares about any actors in this film. It's all about Appu. It's a celebration of Appu. James is the perfect film for his fans to watch and enjoy and celebrate his legacy.
ನಾನು ಕೊನೆಯದಾಗಿ ಒಂದು ಪ್ರಶ್ನೆ ಕೇಳ್ತೀನಿ, ಯಾಕಂದರೆ ಜೇಮ್ಸ್ ಅನ್ನುವಂಥದ್ದು ಒಂದು ಎಮೋಷನ್ನಾಗಿ ತೊಗೊಂಡುಕೊಳ್ತಾರೆ ಎಲ್ಲರೂ ಕೂಡ, ನಾವು ಕೂಡ ನೀವು ಕೂಡ ಅಥವಾ ಅಪ್ಪೋರ ಫ್ಯಾನ್ಸ್ ಕೂಡ ಎಲ್ಲರೂ ಕೂಡ ಒಂದು ಎಮೋಷನ್ನಾಗಿ ತೊಗೊಂಡಿರುವಂಥದ್ದು. ಈ ಒಂದು ಸಿನಿಮಾ ಬೇರೆ ಬೇರೆ ಭಾಷೆಗಳಲ್ಲಿ ರಿಲೀಸ್ ಆಗ್ತಾ ಇದೆ, ಸೊ ಹಾಗಾಗಿ ಕನ್ನಡ ಜೊತೆಗೆ ಬೇರೆ ಬೇರೆ ಕಡೆ ನೀವು ಹೋಗಿ ಪ್ರಮೋಷನ್ ಮಾಡಿ ಇದೆಲ್ಲ ಹೇಗೆ ಪ್ಲಾನ್ ಮಾಡ್ಕೊಂಡಿದ್ದೀರಿ? ದೇರ್ ಇಸ್ ನೋ ನೀಡ್ ಟು ಪ್ರಮೋಟ್ ದಿಸ್ ಫಿಲ್ಮ್ ಬಿಕಾಸ್ ಅಪ್ಪೋಸ್ ಇನ್ ದಿಸ್ ಫಿಲ್ಮ್, ಸೊ ದೇರ್ ಇಸ್ ನೋ ನೀಡ್ ಫಾರ್ ಎನಿ ಪ್ರಮೋಷನ್ಸ್ ಬಿಕಾಸ್ ಎವ್ರಿಒನ್ಸ್ ವೇಟಿಂಗ್ ಟು ವಾಚ್ ಅಪ್ಪು. ಕೊನೆಯದಾಗಿ ಜೇಮ್ಸ್ ಸೆವೆಂಟೀನ್ತ್ ರಿಲೀಸ್ ಆಗ್ತಿದೆ, ಪುನೀತ್ ಅವರ ಬರ್ತ್ಡೇ ಇದೆ, ಜೇಮ್ಸ್ ಇದೆ, ಆವತ್ತು ಕಂಪ್ಲೀಟಾಗಿ ಜೇಮ್ಸ್ ಜಾತ್ರೆ ಇರುತ್ತೆ, ಅಭಿಮಾನಿಗಳೆಲ್ಲರೂ ಕೂಡ ಥಿಯೇಟರ್ ಮುಂದೆ ಇರ್ತಾರೆ, ಸೊ ನೀವು ಎಲ್ಲಿ ಸಿನಿಮಾ ನೋಡ್ತೀರಿ? ಐ ಆಮ್ ಡೆಫಿನೆಟ್ಲಿ ವಾಚಿಂಗ್ ಫಸ್ಟ್ ಡೇ ಫಸ್ಟ್ ಶೋ ವಿತ್ ದ ಫ್ಯಾನ್ಸ್ ಬಿಕಾಸ್ ಐ ಡೋಂಟ್ ವಾಂಟ್ ಟು ಮಿಸ್ ಅಪ್ಪು. ಐ ಮಿಸ್ ಹಿಮ್ ಸೋ ಮಚ್ ಆ್ಯಂಡ್ ಐ ವಾಂಟ್ ಟು ಸಿ ಅಪ್ಪು ಡಾನ್ಸ್ ಆ್ಯಂಡ್ ಫೈಟ್ ಆ್ಯಂಡ್ ಹಿಸ್ ಇಮೋಷನಲ್ ಸೀನ್ಸ್. ಬಟ್ ನಾರ್ಮಲಿ ಐ ಬಿಲೀವ್ ದಿಸ್ ರಿಯಲಿ ಸ್ಟ್ರಾಂಗ್ಲಿ, ರಾಜ್ಕುಮಾರ ವಿ ಸೆಲೆಬ್ರೇಟೆಡ್ 100 ಡೇಸ್ ಫಂಕ್ಷನ್. ಐ ಫೀಲ್ ಲೈಕ್ ಫಾರ್ ಜೇಮ್ಸ್ ವಿಲ್ ಸೆಲೆಬ್ರೇಟ್ 365 ಡೇಸ್ ಫಂಕ್ಷನ್. ಇಟ್ಸ್ ಗೋಯಿಂಗ್ ಟು ಹ್ಯಾಪನ್. ಥ್ಯಾಂಕ್ ಯು. ಸೊ ಇದಿಷ್ಟು ಜೇಮ್ಸ್ ಸಿನಿಮಾದ ನಾಯಕಿ ಪ್ರಿಯಾನಂದ್ ಅವರ ಮಾತುಗಳು. ಕ್ಯಾಂಪರ್ಸನ್ ದೀಪಕ್ ಜೊತೆಗೆ ವಿಜಯ್ ಕಾರಕಿ, ಏಷ್ಯಾನೆಟ್ ಸೋನಿ ನ್ಯೂಸ್, ಬೆಂಗಳೂರು. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.